ಮಿಸ್ಟರ್ ಯೋಗರಾಜ್, ನಿಮ್ಮ ಮನೆಯಲ್ಲಿ ಎ ಸಿ ಗಿಸಿ ಏನಾದ್ರು ಹಾಕ್ಸಿದೀರಾ? ಅಯ್ಯೋ, ಫ್ಯಾನ್ ತಗೊಳಕ್ಕೆ ಕಾಸಿಲ್ಲ, ಎ ಸಿ ಎಲ್ಲಿಂದ ಹಾಕ್ಸೋಣ? ನೀವು ಹಾಕಸ್ತೀರಾ? ನಾನೇನ ಹಾಕಿಸಿದ್ರೆ ಫ್ಯಾನ್ ನ ಅಚ್ಚಿ ಅಲ್ಲ, ಎ ಸಿ ನ ನಿಮ್ಮ ಸಾವನ ನಿಮ್ಮ ಹತ್ರ ಹಾಕಸ್ದಂಗ. ಏನ್ರಿ ಅಪಪ್ರಚಾರ ಮಾಡ್ತಾ ಇದೀರಾ? ಎ ಸಿ ಹಾಕೊಂಡ್ರೆ ಅದೇನ್ರಿ ಸಾವು ಅನ್ಬಿಡುತ್ತೆ? ಏ ಸಿ ಏನಿರುತ್ತೆ? ಎ ಸಿಲ್ ಗಾಳಿ ಇರುತ್ತೆ. ಗಾಳಿನ ತಗೊಳಕ್ಕೆ ಎ ಸಿಲಿ ಬರೀ ಮನುಷ್ಯರೇ ಬರ್ತಾರೆ ಅಂತ ಅನ್ಕೊಂಡ್ಬಿಡಿ. ಯಾವ್ದಾವ್ದ ಪ್ರಾಣಿಗಳೆಲ್ಲ ಬರ್ತವೆ. ಹೌದಾ? ಅಂತದೇನ್ರಿ ಆಯ್ತು ನೋಡ್ರಿ. ಈಗ ಸಿಂಗಾಪುರದಲ್ಲಿ ಎ ಸಿ ಇದೆಯಲ್ಲ, ಎ ಸಿ, ಆ ಎ ಸಿ ಹತ್ರ ಒಂದು ಇಲ್ಲಿ ನೇತಾಡ್ತಾ ಇತ್ತಂತೆ. ಆಕ್ಚುಲಿ ಇದನ್ನ ಮನೆಯವ್ರು ನೋಡ್ಬಿಟ್ಟು ಯಾವ್ದೋ ಎ ಸಿ ಪೈಪ್ ಗೆ ಇಲ್ಲಿ ನೇತಾಡ್ತಾ ಇದೆ ಅನ್ಕೊಂಡಿದ್ದಾರೆ. ಆಮೇಲೆ ಕ್ಲೀನ್ ಆಗಿ ಅಬ್ಸರ್ವ್ ಮಾಡಿದಾಗ ಗೊತ್ತಾಗಿದೆ ಅದು ಪೈಪ್ ಅಲ್ಲ, ಹಾವು ಅಂತ. ಯಾವ್ದೋ ಒಂದು ಹಾವು ಬಾಯಿನ ಹಾಕ್ಬಿಟ್ಟು ಇಲ್ಲಿ ನಾ ನುಂಗಕ್ಕೆ ನೇತಾಡ್ತಾ ಇದೆ ಕಣ್ರಿ. ಎ ಸಿ ತಗೊಳಕ್ಕೆ ಯಾವ ಬಂದಿತ್ತು ಅನ್ಸುತ್ತೆ, ಹಂಗೆ ಬಡದು ಬಾಯ್ ಹಾಕೊಂಡಿದೆ ಇಲ್ಲಿನ. ಅಲ್ಲ, ಅವನ ಹಿಡ್ಕೊಳಕ್ಕೆ ಈ ಹಾವಿ ತೋ, ಇಲ್ಲಿನ ಹಿಡ್ಕೊಳಕ್ಕೆ ಆ ಹಾವು ಬಹಳ ಒಳ್ಳೆ ಜಾಗನೇ ಹುಡ್ಕೊಂಡಿದೆ. ಇವಾಗ ನಾನು ಒಂದ್ ಜಾಗ ಹುಡ್ಕೋಬೇಕಲ್ಲ. ಮಿಸ್ಟರ್ ತ್ಯಾಗರಾಜ್, ಈಗ ಸ್ವಲ್ಪ ಗಾಡಿ ನಿಲ್ಸಿ, ಹೊಡೆದ್ಬಿಡ್ತೀನಿ ಅಷ್ಟೇ. ಏನ್ ನಾನು ಪೆಟ್ರೋಲ್ ಕಾರ ಓಡಿಸ್ತಾ ಇದೀನಿ, ಇದಕ್ಕೇನು ಬ್ರೇಕ್ ಆಗಿದೆ? ಅಲ್ಲ ಕಣ್ರಿ, ಇದನ್ನ ಎಳ್ಕೊಂಡೋಯ್ತಾರದು ಆ ಜಿಂಕೆಗಳು, ಅವು ಬೇರೆ ಪಾರಿನ ಜಿಂಕೆಗಳು. ಅದಕ್ಕೆ ನಿಂತು ಅಂತ ಹೇಳೋದಕ್ಕೆ ನನಗೆ ಇಂಗ್ಲಿಷ್ ಅಲ್ಲಿ ಏನ್ ಹೇಳ್ಬೇಕು ಅನ್ನೋದೇ ಬರಲ್ಲ. ಏ ಸಣ್ಣರೇ, ಬಾಯಿ ಮುಚ್ಕೊಂಡು. ಅವು ಪ್ರಾಣಿಗಳು ಕಣ್ರಿ, ಪ್ರಪಂಚದಲ್ಲಿ ನೀವು ಯಾವುದೇ ಪ್ರಾಣಿ ಹತ್ರ ಮಾತಾಡಿ ಇರೋದು ಒಂದೇ ಲ್ಯಾಂಗ್ವೇಜ್. ಇವಾಗ ನಮ್ಮ ಹಳ್ಳಿ ಕಡೆ ನೋಡಿಲ್ವಾ, ಓರಿನ ನಿಲ್ಸಕ್ಕೆ ಏನ್ ಹೇಳ್ತಾರೆ? ಔಮ ಔಮ ಔಮ, ಅದನ್ನ ಹೇಳ್ರಿ ನಿಂತ್ಕೊಳತ್ತೆ. ಓ, ಎಲ್ಲ ಪ್ರಾಣಿಗಳು ಒಂದೇನೆ. ನೋಡಿದ್ರ ನಿಂತ್ಕೊಂತ ನಾ ಹೇಳಿದ ನಿಮ್ಗೆ, ಒಂದ್ ಸರಿ ಬರ್ತೀನಿ. ಎಲ್ಲಿ ಓಡೋಗ್ಬಿಟ್ರಲ್ಲ ಇವರು, ಇವ್ರು ಬರೋರಗ್ ನಾನ್ ಏನ್ ಮಾಡ್ಲಿ ಅನ್ನೋದೇ ಗೊತ್ತಾಗ್ತಿಲ್ವಲ್ಲಪ್ಪ. ಹೊಡಕೇಳಿ, ಹೊಡೆದ್ಬಿಡ್ತೀನಿ ಅಷ್ಟೇ ಇವಾಗ. ಅಲ್ಲ ಕಣ್ರಿ, ನೀವೇನ್ರಿ ನೀವು ಹೊರಡಕ್ಕೆ ಹೇಳಿ ಅಂತೀರಾ? ನಿಲ್ಸಕ್ಕೇನೋ ಹೇಳ್ಕೊಟ್ರಿ, ಹೇಳ್ಬಿಟ್ಟೆ. ಈಗ ಹೊರಡಕ್ಕೆ ಏನ್ ಹೇಳ್ಬೇಕು ಅಂತ ನನ್ಗೇನ್ರಿ ಗೊತ್ತು? ಅಷ್ಟು ಗೊತ್ತಿಲ್ಲ ನಿಮ್ಗೆ, ಹೊರಟಿ ಬಿಡ್ತು. ಅಷ್ಟೇ, ಎಲ್ಲಾ ಪ್ರಾಣಿಗಳು ಬಂಡವಾಳ ಇಷ್ಟೇನೆ. ಹೌದಾ? ಅದೆಲ್ಲ ಸರಿ, ಇಳಿದು ಬಿಟ್ಟು ಹೋಗಿದ್ರಲ್ಲ, ಎಲ್ಲಿ ಹೋಗಿದ್ರಿ ನೀವು? ಸುಸುಗೆ. ಆಗ್ಲಿಲ್ಲ, ಅದಕ್ಕೆ ನಾನು ರಾಜಸ್ಥಾನ್ಗೆ ಹೋಗ್ಬೇಕು ಇವಾಗ. ಸೂಸು ಮಾಡಕ್ಕೆ ರಾಜಸ್ಥಾನಕ್ಕೆ ಆಗಿರೋ ಹೋಗ್ಬೇಕು ನೀವು? ಇಲ್ಲಿ ಸಿಕ್ಕಾಬಟ್ಟೆ ಕೋಲ್ಡ್ ಅಲ್ವಾ? ಒಳಗಡೆ ಇರೋ ಸೂಸಿ, ಒಳಗಡೆ ಇರೋ ಸೂಸು ಐಸ್ ಆಗ್ಬಿಟ್ಟಿದೆ. ರಾಜಸ್ಥಾನ್ ಹೋದ್ರಲ್ಲಿ ಸಿಕ್ಕಾಬಟ್ಟೆ ಸೆಕೆ ಅಲ್ವಾ? ಸ್ವಲ್ಪ ಕರಗೋಗತ್ತೆ, ಆಮೇಲೆ ಹೋಗ್ಬೋದು ಅಂತ. ಹಂಗ